ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಕದಂಬ ಶ್ರೀನಿವಾಸ್ ಮ್ಯೂಸಿಕ್ ವರ್ಲ್ಡ್ನ ಎಲ್ಲ ಪ್ರೀತಿಯ ಪ್ರೇಕ್ಷಕರಿಗೆ ನಮಸ್ಕಾರಗಳು ಹಾಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕೇಶವನಂದನ. ದಿನಾಂಕ 20/5/2026 ಸ್ವಧರ್ಮ ಟ್ರಸ್ಟ್, ಕದಂಬ ಶ್ರೀನಿವಾಸ್ ಮ್ಯೂಸಿಕ್ ವರ್ಲ್ಡ್ ಹಾಗೂ ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ತು ಬೆಂಗಳೂರು ಸಹಯೋಗದೊಂದಿಗೆ ರಾಜ್ಯ ಮಟ್ಟದ ಸ್ವರಚಿತ ಕವನ ವಾಚನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಡಿನ ಹೆಸರಾಂತ ಸಾಹಿತಿಗಳು, ಚಿಂತಕರು ಆದ ಚಿಂತಾಮಣಿ ಕೋಡ್ಲಿಕೆರೆಯವರು ವಹಿಸಿದ್ದರು. ಹಾಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ ಶುಭಾರಂಭಗೊಳಿಸಿದವರು ಶ್ರೀಯುತ ಡಾಕ್ಟರ್ ಸಂಗಮೇಶ ಉಪಾಸೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 20 ಕವಿಗಳು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಭಾಗವಹಿಸಿದರು. ವಿಶೇಷ ಏನಂತಂದರೆ, ಈ ಕಾವ್ಯವಾಚನದಲ್ಲಿ ಸ್ಪರ್ಧಿಸಿದ್ದ ಎಲ್ಲ ಕವಿ ಮಿತ್ರರು ದೃಷ್ಟಿಚೇತನರು. ಸುಮಾರು 30 ಪ್ರೇಕ್ಷಕರ ಸಂಗಮದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಅಂದು ನಡೆಸಿದ ಕಾರ್ಯಕ್ರಮದ ಫಲಿತಾಂಶವನ್ನು ಇಂದು ಘೋಷಿಸುತ್ತಿದ್ದೇವೆ. ಅಂದು ಮಂಡಿಸಿದ ಎಲ್ಲ 20 ಕವನಗಳು ಬಹಳ ಸೊಗಸಾಗಿ ಮೌಲ್ಯಯುತವಾದ ಕವಿತೆಗಳು ಮೂಡಿಬಂದವು. ಬಹುಮಾನ ಗಳಿಸುವ 3 ಕವನಗಳನ್ನು ಇಲ್ಲಿ ನಾವು ಆಯ್ದು ಈ ಫಲಿತಾಂಶವನ್ನು ಘೋಷಿಸುತ್ತಿದ್ದೇವೆ. 3ನೇ ಬಹುಮಾನವಾಗಿ ಶ್ರೀಮತಿ ಸೌಮ್ಯ HS ರಾಮನಗರ ಅವರ ಕವಿತೆಯನ್ನು ಕೇಳೋಣ ಬನ್ನಿ. ಇಂದು ನಾನು ವಾಚಿಸುತ್ತಿರುವ ಕವನದ ಶೀರ್ಷಿಕೆ ಬೇರು ಮರೆತ ಮರ. ಹೆಮ್ಮರದ ನೆರಳಲ್ಲಿ ನಿಂತು ಬೀಗುತ್ತಿರುವ ಜಗತ್ತಿದು ತನ್ನ ಅಸ್ತಿತ್ವಕ್ಕೆ ಕಾರಣವಾದ ಮಣ್ಣಿನ ಮೌನವನ್ನು ಆಲಿಸದ ಕಥೆಯಿದು. ಗಗನದೆತ್ತರಕ್ಕೆ ಬೆಳೆದು ನಿಂತರೂ ಆಳವಾದ ಕತ್ತಲೆಯಲ್ಲಿ ಹರಿದಾಡಿದ ಬೇರಿನ ತ್ಯಾಗವನ್ನು ಸ್ಮರಿಸದ ಹಪಾಪಿ ಇದು. ಪಲ್ಲವಿಸಿದ ಹಸಿರಿನ ಎಲೆಗಳ ಅಂದಕ್ಕೆ ಬೆರಗಾದವರು ನೂರಾರು, ಆದರೆ ಆ ಹಸಿರಿನ ಹಿನ್ನೆಲೆಯಲ್ಲಿ ಅಡಗಿರುವ ಶ್ರಮದ ಕಥೆಯನ್ನರಿತವರು ಇನ್ಯಾರು? ಹೂವಾಗಿ ಹರಳಿ ಹಣ್ಣಾಗಿ ಫಲ ನೀಡಿ, ಹೂವಾಗಿ ಹರಳಿ ಹಣ್ಣಾಗಿ ಫಲ ನೀಡಿ ಜಗಕ್ಕೆ ಉಸಿರ ತಣಿಸಿದರು ಎಲ್ಲದಕ್ಕೂ ಮೂಲವಾದ ಬೇರಿನ ನೋವನ್ನು ಮರೆತರೆ ಹೇಗೆ? ಬೇರಿನ ನೋವನ್ನು ಮರೆತರೆ ಹೇಗೆ? ರೆಂಬೆ ಕೊಂಬೆಗಳಲ್ಲಿ ವಿಜೃಂಭಿಸಿ, ರೆಂಬೆ ಕೊಂಬೆಗಳಲ್ಲಿ ವಿಜೃಂಭಿಸಿ ಮೂಲದ ಹರಿವಿನ ಅಳಿಸಿ ಹೋಗಿದೆ. ಮೂಲದ ಹರಿವೇ ಅಳಿಸಿ ಹೋಗಿದೆ. ರೆಂಬೆ ಕೊಂಬೆಗಳಲ್ಲಿ ವಿಜೃಂಭಿಸಿ ಮೂಲದ ಹರಿವೇ ಅಳಿಸಿ ಹೋಗಿದೆ. ಅಹಂಕಾರದ ಅಲೆಯಲ್ಲಿ ಕೃತಜ್ಞತೆಯ ಭಾವವೇ ಕರಗಿ ಹೋಗಿದೆ. ಅಹಂಕಾರದ ಅಲೆಯಲ್ಲಿ ಕೃತಜ್ಞತೆಯ ಭಾವವೇ ಕರಗಿ ಹೋಗಿದೆ. ಹೆತ್ತವರ ಕಣ್ಣೀರು, ಕಲಿಸಿದ ಗುರುಗಳ ದಾರಿ, ಬೆಳೆಸಿದ ಸಮಾಜದ ಋಣ ಎಲ್ಲವನ್ನು ಒತ್ತು ಮರೆತು ಮೆರೆವ ಬಾಳು ಬರಿದಾದ ಮರಕ್ಕಿಂತ ಕಡೆ. ಬೇರಿಲ್ಲದ ಮರ ಗಾಳಿಯ ತಂಪಿನ ಹರಿವನ್ನು ಹರಿಯದು, ನೀರಿನ ಸವಿಯನ್ನು ತಿಳಿಯದು, ಬಿಸಿಲಿನ ತಾಪದ ಶಾಖವನ್ನು ತಾಳಲಾರದು. ಮೂಲವನ್ನು ಮರೆತ ಮನುಜನ ಸಾಧನೆಯೂ, ಮೂಲವನ್ನು ಮರೆತ ಮನುಜನ ಸಾಧನೆಗೂ ನೆಲೆ ಇರದು, ನೆಮ್ಮದಿ ಇರದು. ಅವನ ಕೀರ್ತಿಯು ದೀರ್ಘಕಾಲ ಉಳಿಯದು. ಸಂಸ್ಕೃತಿಯ ಸಾರವನ್ನು ಸಾರಿ ಸಾರಿ ಹೇಳುವ
ಬೇರುಗಳ ನಿಜವಾದ ಶಕ್ತಿ. ಸಂಸ್ಕೃತಿಯ ಸಾರವನ್ನು ಸಾರಿ ಸಾರಿ ಹೇಳುವ ಬೇರುಗಳೇ ನಿಜವಾದ ಶಕ್ತಿ. ಅದನ್ನು ಮರೆಯದಿದ್ದವನಿಗೆ ದೊರೆಯುವುದು ಮಾತ್ರ ನಿಜವಾದ ಮುಕ್ತಿ. ಬನ್ನಿ, ಮೌನ ಬೇರುಗಳ ತ್ಯಾಗವನ್ನು ಸ್ಮರಿಸೋಣ. ಕೃತಜ್ಞತೆ ಭಾವದಿ ಮೂಲದೆಡೆಗೆ ಮರಳೋಣ. ಬನ್ನಿ, ಮೌನ ಬೇರುಗಳ ತ್ಯಾಗವನ್ನು ಸ್ಮರಿಸೋಣ. ಕೃತಜ್ಞತೆ ಭಾವದಿ ಮೂಲದೆಡೆಗೆ ಮರಳೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಇನ್ನು ಎರಡನೇ ಬಹುಮಾನವಾಗಿ ಶ್ರೀ ಮಹೇಶ್ ಮನುಗೋಳಿ ಇವರ ಕವಿತೆಗೆ ಕಿವಿಯಾಗೋಣ ಬನ್ನಿ. ಓ ಕನ್ನಡಾಂಬೆ, ಅದಾವ ನದಿಯ ನೀರು ತಂದು ನಿನ್ನ ಪಾದ ತೊಳೆಯಲಿ, ಅದಾವ ಹೂಗಳಿಂದ ನಿನ್ನ ಪಾದ ಪೂಜೆ ಮಾಡಲಿ, ಅದೆಂತ ಶಿಲ್ಪಿಯಾಗಿ ನಾನು ನಿನ್ನ ಪ್ರತಿಮೆ ಕೆತ್ತಲಿ, ಅದಾವ ಪದಗಳಿಂದ ನಾನು ನಿನ್ನ ಹಾಡಿ ಹೊಗಳಲಿ, ಅದೇನು ನಿನ್ನ ಮಹಿಮೆ, ಅದೆಂತದು ನಿನ್ನ ಹಿರಿಮೆ, ನಿನ್ನನ್ನು ನೆನೆದ ಕನ್ನಡಿಗರ ಕಣ ಕಣವು ಹೆಮ್ಮೆ ಹೆಮ್ಮೆ ಹೆಮ್ಮೆ. ಓ ಪರಭಾಷೆಯ ಗೆಳೆಯ, ಅಲ್ಲೇಕೆ ನಿಂತಿರುವೆ ಬಾ ನಮ್ಮ ಸಂಗಡ, ಕೈ ಹಿಡಿದು ಕಲಿಸುವೆ ಈ ನಮ್ಮ ಕನ್ನಡ. ಕನ್ನಡಾಂಬೆ, ನಿನ್ನ ನಾಲಿಗೆಯ ಮೇಲೆ ನುಡಿಯಾಗಿ ಹರಿಯುವಳು ಕನ್ನಡ. ಹೆಣ್ಣೊಂದು ಹಣ್ಣು, ಹಣ್ಣೊಂದು ಜೇನು, ಜೇನಿಗಿಂತ ಸಿಹಿಯಾಗಿರುವೆ ಕನ್ನಡಾಂಬೆ ನೀನು. ಕನ್ನಡ ಜನ್ಮಭೂಮಿಯಲ್ಲಿ ಜನಿಸಿದ ನನ್ನ ಈ ಜನ್ಮ ಸಾರ್ಥಕ. ಸೃಷ್ಟಿಕರ್ತ ಬ್ರಹ್ಮ ನಿನಗೆ ಅಭಿನಂದನೆ, ಹೃತ್ಪೂರ್ವಕ ಹೃತ್ಪೂರ್ವಕ ಹೃತ್ಪೂರ್ವಕ. ಅವಕಾಶಕ್ಕಾಗಿ ನಮಸ್ಕಾರ, ಧನ್ಯವಾದಗಳು. ಈ ಕಾರ್ಯಕ್ರಮದ ಪ್ರಪ್ರಥಮ ಬಹುಮಾನವನ್ನು ಪಡೆದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದಂಥ ಶ್ರೀಯುತ ಹರೀಶ್ ಸಿ ಚಿಕ್ಕಮಗಳೂರು ಈ ಕವಿತೆಯನ್ನು ಕೇಳೋಣವೇ? ನನ್ನ ಕವನದ ಶೀರ್ಷಿಕೆ ಹುಡುಕು. ಹುಡುಕಿ ಕೆಟ್ಟವರಿಲ್ಲ ಹುಡುಕು, ಕೊರಗುವುದೆರು ಕಲ್ಲ ಹುಡುಕು, ಕಾಲವದು ಮೀರಿಲ್ಲ ಹುಡುಕು, ಕಾಂಬುದೇ ನಿಜವಲ್ಲ ಹುಡುಕು, ನಿನ್ನ ನೀನೇ ಕಳೆದುಕೊಂಡು ಹುಡುಕು, ಮುಂದಿನ ತೊಡಕುಗಳ ತಿಳಿದು ಹುಡುಕು, ನಿಂಧನೆಯ ಕಾಲ್ ಕೆಳಗೆ ತುಳಿದು ಹುಡುಕು, ನಿನ್ನಂತರಂಗ ಸೊಡರಿಂದ ಹುಡುಕು, ಹುಡುಕಿ ಕೆಟ್ಟವರಿಲ್ಲ ಹುಡುಕು, ಕೊರಗುವುದೇ ಬದುಕಲ್ಲ ಹುಡುಕು, ಆಗುವುದು ಆದರೇನಂತೆ ಹುಡುಕು, ಆಗಮಿಪ ಅಡೆತಡೆಯ ಕೆರಿ ಹುಡುಕು, ಆತುರದಿ ಅಲೆದಾಡದಂತೆ ಹುಡುಕು, ಅಜ್ಞಾನದ ಮಲೇರದಂತೆ ಹುಡುಕು, ಹುಡುಕಿ ಕೆಟ್ಟವರಿಲ್ಲ ಹುಡುಕು, ಕೊರಗುವುದೇ ಬದುಕಲ ಹುಡುಕು, ಹುಡುಕು ಕಷ್ಟಗಳೊಳಗೆ ಸುವನುಡುಕು, ಹುಡುಕು ದುಷ್ಟರ ನಡುವೆ ನಿಷ್ಠೆ ಹುಡುಕು, ಹುಡುಕು ಕೆಡುಕಿನ ಮೂಲ ಜಾಲ ಹುಡುಕು, ಹುಡುಕು ದುಡದೆ ಬದುಕ ಸತ್ಯ ಹುಡುಕು, ಹುಡುಕಿ ಕೆರವರಿಲ್ ಹುಡುಕು, ಕೊರಗುವುದೇ ಬದುಕಲ್ ಹುಡುಕು. ಧನ್ಯವಾದಗಳು. ಇನ್ನು ಸ್ವಧರ್ಮ ಟ್ರಸ್ಟ್ ಮುಖ್ಯಸ್ಥರ ಮೆಚ್ಚುಗೆಗೆ ಪಾತ್ರವಾದ ಕುಮಾರಿ ಅನಿಕೇತನ ಬೆಂಗಳೂರು ಇವರು ಬಾಲ ಕವಿಯತ್ರಿಯಾಗಿದ್ದು ಅತ್ಯಂತ ಸೊಗಸಾದ ತಮ್ಮ ಕವಿತೆಯನ್ನು ಮಂಡಿಸಿ ಸ್ವಧರ್ಮ ಟ್ರಸ್ಟ್ನ ಮುಖ್ಯಸ್ಥರ ಪ್ರೀತಿಗೆ ಭಾಜನರಾಗಿದ್ದಾರೆ. ಬನ್ನಿ, ಇವರ ಕವಿತೆಯನ್ನು ಕೇಳಿ ಕೃತಾರ್ಥರಾಗೋಣ. ನನ್ನ ಪದ್ಯ ಮನುಜ ಮತ. ಹುಟ್ಟಿದ ಮಗುವಿಗೆ ಹೆಸರಿಡುವರು ಜನ, ಅವರ ಧರ್ಮಗಳ ಮೀರೆಯಲಿ. ಹಿಂದೂ, ಮುಸ್ಲಿಂ, ಪಾರ್ಸಿ, ಕ್ರೈಸ್ತ, ಹಲವು ಭಾಷೆ ಮತ ಧರ್ಮದಲ್ಲಿ. ಹುಟ್ಟಿದ ಕೂಸು ವಿಶ್ವಾನವ ಎಂದರು ನಮ್ಮ ರಾಷ್ಟ್ರಕವಿಗಳು. ಜ್ಞಾನವಿರುವ ನಾವುಗಳು ಭೇದಿಸುವೆವು ಅವರನ್ನು ಧರ್ಮದ ಹೆಸರಲ್ಲಿ. ಭೂಮಿಯು ಮಾಡದು ಭೇದ ಭಾವವನ್ನು, ಗಾಳಿಯು ತೋರದು ಭಿನ್ನತೆಯ. ಪ್ರಕೃತಿ ಮಾಡದ ಭೇದಗಳನ್ನು ಮನುಷ್ಯರೇಕೆ ಮಾಡುವೆವು. ಹಿಂದೂಗೂ ಬೇಕು, ಕ್ರೈಸ್ತಗೂ ಬೇಕು ದೇವರು ಎಂಬುವ ಆ ಪದವು ಸುಳ್ಳು ಸಟವಟ, ಕುಟಿಲತೆ, ಹಿಂಸೆಯು ಧರ್ಮಬಾಹಿರ ಚಟುವಟಿಕೆ. ಅಂಥ ಪಥ ಇಂಥ ಪಥ, ಆ ಮತ ಈ ಮತ ಯಾವುದೋ ಇಲ್ಲ, ನಮ್ಮದೋ ಮನುಜ ಮತ.
ನಾವು ಪಾಲಿಸುವುದು ವಿಶ್ವಪಥ. ಧನ್ಯವಾದಗಳು. ಸ್ನೇಹಿತರೆ, ಕದಂಬ ಶ್ರೀನಿವಾಸ್ ಮ್ಯೂಸಿಕ್ ವರ್ಲ್ಡ್, ಸ್ವಧರ್ಮ ಟ್ರಸ್ಟ್ ಹಾಗೂ ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ತು ಬೆಂಗಳೂರು ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ಅಭಿನಂದಿಸುತ್ತದೆ. ಹಾಗೂ ನಾನು ನಿಮ್ಮ ಕೇಶವಾನಂದನ ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರ್ತೇನೆ. ನಿಮ್ಮ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಯಲಿ, ಬೆಳೆಯಲಿ, ಬೆಳಗಲಿ. ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.